ಮೈ ಚಾನಲ್. ನನ್ನ ಚಾನಲ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್. ನಾನು ಈ ದಿನ ನಿಮಗೆ ಜಿಂಜರ್ ಟೀ ಹೇಗೆ ಮಾಡೋದು ತೋರಿಸ್ತೀನಿ ನೋಡಿ. ಇದು ತುಂಬಾ ನಮಗೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಕಾಲದಲ್ಲಿ ಮಳೆಗಾಲದಲ್ಲಿ ಇದು ಕಫಾನು ನಿವಾರಣೆ ಮಾಡುತ್ತೆ. ನೆಗಡಿ, ಆಮೇಲೆ ಗಂಟಲು ನೋವು, ತಲೆನೋವು ಏನಿದ್ರೂ ನಮಗೆ ಇದು ಕಡಿಮೆ ಆಗುತ್ತೆ. ಬರಲಾರ್ದಂಗೆ ನೋಡ್ಕೊತದೆ ನಮ್ಮನ್ನು ಇದು ಡೈಲಿ ತೊಗೊಂಡ್ರೆ ಇದು ನಾವು ಆರೋಗ್ಯಕರವಾಗಿ ಇರ್ತೀವಿ. ನಮಗೆ ಯಾವುದು ಕಾಯಿಲೆ ಬರಲಾರ್ದಂಗೆ, ಹತ್ರಕ್ಕೆ ಬರಲಾರ್ದಂಗೆ ನೋಡ್ಕೊತದೆ. ನೋಡಿ, ನೀವು 1 ವೀಕ್ ಮಾಡಿ ಕುಡೀರಿ, ನಿಮಗೆ ಗೊತ್ತಾಗುತ್ತೆ ಆ ರಿಸಲ್ಟ್. ಚಿಕ್ಕ ಮಕ್ಕಳಿಗಂತೂ ಇದು ತುಂಬಾ ಒಳ್ಳೆಯದು. ಜಾಸ್ತಿ ನೆಗಡಿ ಕೆಮ್ಮು ಆಗ್ತಿರ್ತಲ್ಲ ಫ್ರೆಂಡ್ಸ್, ಚಿಕ್ಕ ಮಕ್ಕಳಿಗೆ ಅವ್ರಿಗಂತೂ ತುಂಬಾ ಒಳ್ಳೆಯದು. ಇದು ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಅಷ್ಟಕ್ಕೆ ಮುಂಚೆ ನೀವು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬೇಕಾಗೋ ಪದಾರ್ಥಗಳು: ಜಿಂಜರ್ 2 ಪೀಸ್, ಸ್ವಲ್ಪ ಜೀರಿಗೆ, ಸ್ವಲ್ಪ ತುಳಸಿ ಎಲೆ, ಸ್ವಲ್ಪ ಅರಿಶಿನ, 1 ಬೆಳ್ಳುಳ್ಳಿ, ಕಾಳು ಮೆಣಸು, 1 ಸ್ಪೂನಷ್ಟು. ಹೇಗೆ ಮಾಡೋದಂತ ನೋಡಿ. ವಾಟರ್ ಕೂಡ ಬೇಕು, ನೀರು. ಮಾಡುವ ವಿಧಾನ ನೋಡಿ. ಫಸ್ಟು ಜಿಂಜರ್ನ ನಾವು ಕುಟ್ಕೊಳ್ಳೋಣ. ಈ ಥರ ಬಂದಿದೆ ಜಿಂಜರ್. ಒಂದು ಪಾತ್ರೆ ತಗೊಳ್ಳಿ, ಅದಕ್ಕೆ ಹಾಕಿ ಕಾಳು ಮೆಣಸನ್ನು ಕೂಡ ನಾವು ಪೌಡ್ರ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ಕೂಡ ಸ್ವಲ್ಪ ನಾವು ಕುಟ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಜಿಂಜರ್ ಹಾಕಿದ್ದೀನಿ ನಾನು. ಆಮೇಲೆ ನೀರು ಹಾಕ್ತಾಯಿದ್ದೀನಿ ನೋಡಿ. ಕುಟ್ಕೊಂಡಿರೋ ಜಿಂಜರ್ಗೆ ನೀರು. ಇದು ಮಳೆಗಾಲ ಹೋಗೋ ತನಕ ಎಲ್ಲರೂ ತೊಗೊಳ್ರಿ, ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲರೂ. ಇದು ಮಳೆಗಾಲ ಹೋಗೋ ತನಕ ನಿಮಗೆ ತುಂಬಾ ಉಪಯೋಗ ಇದೆ. ಟೀ ಕಾಫಿ ಬದಲು ಡೈಲಿ ಅರ್ಲಿ ಮಾರ್ನಿಂಗ್ ಖಾಲಿ ಹೊಟ್ಟೆಲೇ ತೊಗೊಳ್ಳಿ. ಇದು ತುಂಬಾ ಯೂಸ್ಫುಲ್ ನಮಗೆ ಹೆಲ್ತಿಗೆ. ಗ್ಯಾಸ್ ಹಾಕ್ತಾ ಇದ್ದೀನಿ, ಬಾಯ್ಲ್ ಮಾಡೋಣ ನೋಡಿ. ಒಂದು 5 ರಿಂದ 6 ನಿಮಿಷ ಬಾಯ್ಲ್ ಮಾಡೋಣ ಚೆನ್ನಾಗಿ. ಬಾಯ್ಲ್ ಆಗ್ತಾ ಇದೆ. ಇದಕ್ಕೆ ತುಳಸಿ ಎಲೆ, ಆಮೇಲೆ ನಾನು ಕುಟ್ಕೊಂಡಿದ್ದೀನಲ್ಲ ಇದು ಪೌಡ್ರ್ ಮಾಡ್ಕೊಂಡಿದ್ದೀನಿ, ಪೆಪ್ಪರ್, ಮೆಣಸಿನ ಪೌಡರ್ ಹಾಕ್ತಾಯಿದ್ದೀನಿ ನೋಡಿ. ಜೀರಿಗೆ, ಹಲ್ದಿ, ಅರಿಶಿನ ಪುಡಿ. ಚೆನ್ನಾಗಿ ಬಾಯ್ಲ್ ಆಗಬೇಕು 6 ರಿಂದ 7 ನಿಮಿಷ. ಬೆಳ್ಳುಳ್ಳಿ ಕೂಡ ನಾನು 3 ಎಸಳು ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ, ಇದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಸಣ್ಣ ಸಣ್ಣ ಗ್ಲಾಸ್, ಚಿಕ್ಕ ಗ್ಲಾಸ್ಗೆ 1 ಗ್ಲಾಸ್ ತೊಗೊಂಡ್ರೆ ಸಾಕು ನೋಡಿ. ಚೆನ್ನಾಗಿ ಕುದೀತಾ ಇದೆ. ಇದನ್ನ ಸ್ವಲ್ಪ ಕುದೀಲಿ, ಬಾಯ್ಲ್ ಆಗ್ಬೇಕು ಚೆನ್ನಾಗಿ. ಎಲ್ಲವೂ ಪದಾರ್ಥ ಚೆನ್ನಾಗಿ ಕುದ್ದಿದೆ. ನಾನು ಸ್ಟವ್ ಆಫ್ ಮಾಡ್ಕೊತಿದ್ದೀನಿ. ನೋಡಿ, ಟೀ ರೆಡಿಯಾಗಿದೆ. ತುಂಬಾ ಹೆಲ್ತಿ ಟೀ ಇದು ರೆಡಿಯಾಗಿದೆ, ಜಿಂಜರ್ ಟೀ. ನಾವು ಇದನ್ನು ಸೋಸೋಣ. ಘಮ್ಮಂತ ಸ್ಮೆಲ್ ಬರ್ತಾ ಇದೆ. ಇದ್ರಷ್ಟು ಯಾವುದು ಹೆಲ್ತಿಗೆ ಒಳ್ಳೆಯದಲ್ಲ. ಇದು ಟೀ ಕಾಫಿ ಅಂತೂ ಅಸಲೇ ಒಳ್ಳೆಯದಲ್ಲ. ಇದಂತೂ ನಿಮಗೆ ಮಳೆಗಾಲ ಹೋಗೋ ತನಕ ನೀವು ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ. ತುಂಬಾ ಹೆಲ್ತಿಗೆ ಒಳ್ಳೆಯದಿದ್ದು. ನಾನು ಹೇಳ್ತಿದ್ದೀನಿ ಅಂತಲ್ಲ, ಎಲ್ಲರೂ ಸರ್ಚ್ ಮಾಡ್ಕೋಬೋದು ನೀವು. ಇದು ತುಂಬಾ ಹೆಲ್ತಿಗೆ ಒಳ್ಳೆಯದು. ಮತ್ತೆ ಹೇಳ್ತಾ ಇದ್ದೀನಿ. ಇದು ಹನಿ ನಮಗೂ ಬೇಕು ಅಂದರೆ ನಾವು ಹಾಕ್ಕೋಬೋದು ಆಪ್ಷನಲ್ಲಿ. ಇಲ್ಲ ಬೇಡ ನಮ್ಗೆ ಇಷ್ಟ ಇಲ್ಲ ಅಂದರೆ ಬಿಡೋದು, ಬೇಡ. ನಾನು 1 ಗ್ಲಾಸಿಗೆ ನನಗೆ ಮಾತ್ರ ಹಾಕ್ಕೊತಿದ್ದೀನಿ. ಇದು ನಮ್ಮ ಮನೆಯವರಿಗೆ ಹಾಕ್ತಾ ಇಲ್ಲ, ಅವ್ರಿಗೆ ಬೇಡ ಅಂತೆ ನೋಡಿ. ಜಿಂಜರ್ ಟೀ ರೆಡಿ. ಹೆಲ್ತಿ ಜಿಂಜರ್ ಟೀ. ಮೇನ ಚಾನಲ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್. ಟೀ ಕುಡಿದ್ರೆ ನಿಮಗೆ ತಲೆನೋವು, ಶೀತ ಎಂಥದ್ದು ನಿಮಗೆ ಹತ್ರಕ್ಕೂ ಬರಲ್ಲ ಈ ಮಳೆಗಾಲದಲ್ಲಿ ನಿಮಗೆ. ಬಾಯ್.